ಈ ದಿವಸ ನಮ್ಮ ತಮಿಳುನಾಡು ರಾಜ್ಯದ ಕೃಷ್ಣಗಿರಿ ಜಿಲ್ಲೆ ಡೆಂಗಣೇಕೋಟೆ ತಾಲೂಕು ಸಿರಿತಿಮ್ಮನಟ್ಟಿ ಗ್ರಾಮ. ನೋಡಿ, ಬಯಲು ಬದಲಾದರೂ ಭಾವನೆ ಬದಲಾಗೋದಿಲ್ಲ. ಭಾವನೆ ಅದಿದ್ದಂಗೆ ಇರ್ತದೆ. ಕನ್ನಡಮ್ಮನ ಅಭಿಮಾನ ಇಟ್ಟಿದ್ದೀರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ರಸಋಷಿ ಕುವೆಂಪುರವರ ಆಶಯದಂತೆ ನಮ್ಮನ್ನ ಕರ್ನಾಟಕದಿಂದ ಬರಮಾಡಿಕೊಂಡಿದ್ದೀರಿ. ನಿಮ್ಮೆಲ್ಲರ ಕನ್ನಡ ಪ್ರೀತಿಗೂ ನಾನು ಮೊದಲಿಗೆ ಧನ್ಯವಾದ ಹೇಳ್ತೇನೆ. ಆದ್ರಿಂದ ಹರಲಿ, ಪರವಾಗಿಲ್ಲ, ಕನ್ನಡನೇ ಒಳ್ಳೇದಾಗ್ಲಿ. ಚನ್ನ ವೀರಭದ್ರ ನನ್ನ ಭಕ್ತಿಯಿಂದ ಬೇಡೋಣ. ಚನ್ನ ವೀರಭದ್ರನ ಚಂದವನ್ನು ನೋಡಿರು. ವೀರಭದ್ರೇಶ್ವರ ಸ್ವಾಮಿ ಬಾದಾಕೆ. ನೀವೇನು ಪೂಜೆ ಮಾಡಿದ್ರು ಕೊನೆಗೆ ಮುಟ್ಟೋದಿದೆ, ಜೈಕಾರ ಹೇಳ್ತಿರಲ್ಲ, ಅದೇ ದೊಡ್ಡ ಕಾಯಿ ಕೊಟ್ಟೆ, ದೊಡ್ಡ ಹಣ್ಣು ಕೊಟ್ಟೆ, ದೊಡ್ಡ ಹೂನಾರ ಹಾಕಿದೆ, 5,000 ಕೊಟ್ಟೆ, ಅವೆಲ್ಲ ಲೆಕ್ಕ ಇಟ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಅದು ವೀರಭದ್ರೇಶ್ವರನಿಗೆ ಅದು ಬೇಕಿಲ್ಲ. ಅದು ನಮ್ಮ ಪ್ರೀತಿಗೆ ಮಾಡೋದು.
ನಾವು ಜೈಕಾರ ಹೇಳ್ತೀವಲ್ಲ, ಸ್ವಾಮಿ ನಿನ್ನ ಪಾದ ಅಂತೀವಲ್ಲ, ಅದು ಬೇಕಿರೋದು. ಅದಕ್ಕೆ ಬಾಯಿ ತೆಗಿಬೇಕು ನೀವು. ಪಾಪ ಎಲೆಡಿಕೆ ಹಾಕೊಂಡ್ಬಿಟ್ಟವ್ರೆ, ಛೈ ಅಂದ್ರೆ ಔಷಧಿ ಹೊಡೆದಂಗೆ ಆಯ್ತದ ಅಂತ. ಪಾಪ ಪಾಪ ಇರ್ಲಿ ಕೂತು, ನೀವು ಕುಂತಿರೋದೇ ನಮ್ಗೆ ಸಂತೋಷ. ಜೈಕಾರೆಲ್ಲ ನಾವೇ ಹೇಳ್ಕಂತೀವಿ, ಗಂಡಸೆಲ್ಲ ಹೇಳ್ತಾರೆ ಕಣ. ನೀವು ಎಲೆಡಿಕೆ ಹಾಕೊಂಡು ನಮ್ಮ ತಲೆ ಕಟ್ರು ಬಟ್ಟೆ ತೆಗಿರವ, ಅದೇನಂಗೆ ಕಟ್ಟಿದ್ರೆ ಚಳಿ ಅಷ್ಟೊಂದ. ಮೂಗತ್ತಿ ಇಟ್ಬಿಟ್ರೆ ಇನ್ನೂ ಸೂಪರಾಗಿ ಕಾಣ್ತೀರಪ್ಪ, ಸಖತ್ತ ಕಾಣ್ತೀರಿ. ಮೂಗತ್ತಿ ಇಟ್ಟು ಅಷ್ಟೊಂದು ಚಳಿನ ಆನಂದ ಕಿವಿ ತುಂಬ ಕೇಳಬೇಕಲ್ಲ. ಸ್ವಲ್ಪ ಒಳ್ಳೇದು ಹೇಳಿದ್ರೆ ಹಂಗೆ ನೀವು. ಅದೇ ಅಕ್ಕಪಕ್ಕದ ಮೇಲೆ ಅತ್ತೆ ಸೊಸೆ ಜಗಳ ಆಡಿದ್ರೆ ಗೋಡೆ ಕಿವಿ ಕೊಡ್ಕೊಂಡು ಕೇಳಿಸ್ಕೊಂತೀರಿ. ಇಲ್ಲಿ ನಾನು ವೀರಭದ್ರೇಶ್ವರ ಅಂದ್ರೆ ಕಿವಿ ಮುಚ್ಕೊಂಡು ಕೂತಿದ್ರು ನೀವು. ಅದು ಕೇಳ್ಬೇಕವ. ಈ ನಾಲಿಗೆ ಕರ್ಮ ಕಳ್ಕೋಬೇಕು, ತಪ್ಪುಗಳು ತಿದ್ಕೋಬೇಕು. ಈ ಕಿವಿಗಳು ಕೆಟ್ಟದನ್ನೇ ಕೇಳಿ ಕೇಳಿ ಕರ್ಮ ಕಟ್ಕೊಂಡ್ಬಿಟ್ಟದ, ಅದೆಲ್ಲ ಕಳಿಬೇಕದು. ಅದಕ್ಕೆ ವೀರಭದ್ರೇಶ್ವರ, ಬಸವೇಶ್ವರ, ದಗ್ಲಮ್ಮ, ಮಾರಮ್ಮ, ಆಂಜನೇಯ ಅಂತ ಭಕ್ತಿಯಿಂದ ಅದನ್ನು ಬೇಡಬೇಕು ನಾವು. ಆ ಪ್ರೀತಿ, ಆ ಭಾವನೆ ಇರಲಿ. ಈಗ ಬಂತ ಚಪ್ಪಾಳೆ, ಆಗಿರ್ಲಿ ಚಪ್ಪಾಳೆ, ಇರ್ಲಿ ಬನ್ನಿ. ಫೋಟೋ ತೆಗಿತಿದ್ರಾ? ಓಡ್ ತೆಗಿತಿದ್ರಲ್ಲ, ಅದೇ ರೀಲ್ ಹಾಕ್ಬೇಕಾ ಏನು ತೆಗಿತಿದ್ರ? ಹೌದಾ, ಹೌದು, ಇರ್ಲಿ, ಆಗ್ಲಿಪ್ಪ, ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಿಮ್ಮ ಪ್ರೀತಿಗೆ, ನಿಮ್ಮ ಭಕ್ತಿಗೆ ನಾವು ಚಿರಋಣಿಗಳು. ಏನೋ ಅದು ಮೊಬೈಲ್ ಅಂತ ಬಂದ ಮೇಲೆ, ಈ ಸಾಮಾಜಿಕ ಜಾಲತಾಣ ಬಂದ ಮೇಲೆ ಸ್ವಲ್ಪ ಪರಿಚಯ ಹೆಂಗಾಯ್ತು ನೋಡ್ರಿ. ಎಲ್ಲೋ ಇದ್ರು ಒಂದು ಕಲೆ ಇಲ್ಲಿ ಗೊತ್ತಾಗ್ತದೆ. ಯಾರೋ ಅಣ್ಣ ಎಲ್ಲ ಹೇಳ್ತಾರೆ, 1.5 ವರ್ಷದಿಂದ ನಿಮ್ಮನ್ನ ಮೊಬೈಲಲ್ಲಿ ನೋಡ್ತಿದ್ದೆ ಸ್ವಾಮಿ, ಇವತ್ತು ನೇರವಾಗಿ ನೋಡಿದ್ನಲ್ಲ ಅಂತ. ನಮ್ಮನ್ನು ನೋಡಿದ್ರಲ್ಲ ಅಂತ ನಿಮಗೆ ಸಂತೋಷ, ನಿಮ್ಮನ್ನು ನೋಡ್ತಾ ಇದ್ವಿ ನಮಗೂ ಕೂಡ ಸಂತೋಷನೇ. ನೀನು ನಮಗೂ ಹೊಸ ಜಾಗ, ಹೊಸ ಜನಗಳ ಭಾವನೆ, ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಇದಕ್ಕೆ ನಾವು ಸದಾ ಚಿರಋಣಿಗಳು. ಯಾಕೆ ಅಂದರೆ ಕಲಾವಿದನ ಹಣೆ ಬರೋಕ್ಕೆ ಒಂದೊಂದು ದಿನಕ್ಕೆ ಒಂದೊಂದು ಊರಲ್ಲಿ ಊಟ ನಮ್ಮದು, ಒಂದೊಂದು ಊರಕ್ಕೆ ಒಂದೊಂದು ದಿನಕ್ಕೆ ಒಂದೊಂದು ಊಟ, ಒಂದೊಂದು ಊರಲ್ಲಿ ಅನ್ನ ತಿಂತೀವಿ, ಒಂದೊಂದು ದಿನ ನೀರು ಕುಡಿತೀವಿ. ಈಗ ಪ್ರತಿನಿತ್ಯ ಕೂಡ ಅದಕ್ಕೆ ಭಾವನಾತ್ಮಕವಾದ ಈ ಸಂಬಂಧದೊಟ್ಟಿಗೆ ನಮ್ಮೆಲ್ಲರ ಬದುಕು ಚೆನ್ನಾಗಿರಲಿ. ಗುರುವೇ ನಿನ್ನ ಆಟ ಬಲ್ಲವರು ಯಾರೋ, ಶಿವನೇ ನಿನ್ನ ಆಟ ಬಲ್ಲವರು ಯಾರೋ. ಭಗವಂತನಿಗೆ ಜಾತಿ ಮತ ಇಲ್ಲ, ಎಲ್ಲಿ ಪ್ರೀತಿ ಅದು ಅಲ್ಲಿ ಇರ್ತಾನೆ ಪರಮಾತ್ಮ. ಅದಕ್ಕೆ ನಾವು ಶಿವನ್ ನೆನೆಯೋಣ. ಜನ್ಮದಾತ ಬಸವಣ್ಣ, ಎತ್ತಾಕೆ ನೀಲಾಂಬಿಕೆ, ಜನ್ಮದಾತ ಬಸವಣ್ಣ, ಎತ್ತಾಕೆ ನೀಲಾಂಬಿಕೆ, ಎತ್ತಿಯಾಡಿಸಿದಾತ ಅಂಬಿಗರ ಚೌಡಯ್ಯ. ಮಡಿಯ ನುಡಿಸಿ ನಡೆ ನುಡಿಯ ಕಲಿಸಿದ ಮಡಿವಾಳ ಮಾಚಿದೇವ. ಧರೆಯೊಳಗೆ ಒಕ್ಕಲುತನವ ತೋರಿದ ಒಕ್ಕಲಿಗರ ಮುದ್ದಯ್ಯ. ಶಾರದಾ ನಾಲಿಗೆಯೊಳಿರಿಸಿ ರಾಗತಾಳವ ಕಲಿತು ಕೈಲಾಸದಿ ಪರಶಿವನ ನಾಟ್ಯವಾಡಿಸಿದ ವಲಯರ ವನ್ನಯ್ಯ. ತೊಡೆಯ ಚರ್ಮವರಿದು ಪಾದರಕ್ಷೆ ಮಾಡಿ ಅಣ್ಣ ಬಸವಣ್ಣನಿಗಿದ್ದ ಸಮಗಾರ ಹರಳಯ್ಯ. ಇವರಲ್ಲವೇ ನಮ್ಮಗನ ಶರಣರು, ಇವರಲ್ಲವೇ ನಮ್ಮಗನ ಶರಣರು. ಕೇಳು ಕೇಳಂದನ ಸದ್ಗುರು ಜ್ಞಾನಾನಂದ. ಜೈ ಗುರುದೇವ. ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲೋ, ಹರನೇ ನಿನ್ನಾಟ ಬಲ್ಲೋ ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ. ಶಿವ ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ.
ಗುಂಬರಗುಂಡಪ್ಪನ ಮನೆಯ ಕುಡುಕೆ ಶಬ್ದವ ಕೇಳಿ, ಗುಂಬರಗುಂಡಪ್ಪನ ಮನೆಯ ಕುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ